ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ 7 ವ್ಯತ್ಯಾಸವಾದ ಪ್ರಾಣಿಗಳನ್ನು ನಾವು ನೋಡೋಣ. ಈ ಥರ ಪ್ರಾಣಿಗಳು ನಿಜವಾಗ್ಲೂ ನೀವು ನೋಡೇ ಇರುವುದಿಲ್ಲ ಅನಿಸುತ್ತೆ. ಓಕೆ ಬನ್ನಿ, ಆ ಥರ ಜೀವಿಗಳನ್ನ ನಾವು ನೋಡೋಣ. ಸರ್ಕಾಸ್ಟಿಕ್ ಫ್ರಿಂಗ್ ಹೆಡ್ಸ್, ನೋಡೋಕ್ಕೆ ಮಾತ್ರ ಸಣ್ಣದಾಗಿ ಕಾಣುತ್ತೆ, ಆದರೆ ಇದರ ಬಾಯಿ ನೋಡಿದರೆ ಪಾ ಅಂತ ಹೇಳುವಷ್ಟು ದೊಡ್ಡದಾಗಿರ್ತದೆ ಅಂತೆ. ಈ ಮೀನು ತುಂಬ ಕೋಪಿಷ್ಟ ಮೀನು ಅಂತಲೂ ಹೇಳಿದ್ದಾರೆ, ಯಾಕಂದರೆ ಇದರ ಏರಿಯಾದಲ್ಲಿ ಯಾರಾದರೂ ಬಂದರೆ ಇದರ ಬಾಯಿಯನ್ನು ತೋರಿಸಿನೇ ಎದುರಿಸುತ್ತಂತೆ, ಯಾಕಂದರೆ ಅಷ್ಟು ದೊಡ್ಡದು ಈ ಬಾಯಿ. ಇದನ್ನು ದೂರದಿಂದ ನೋಡಿದಾಗ ಈ ಎರಡು ಮೀನು ಕಿಸ್ ಮಾಡೋದ ರೀತಿ ಕಾಣುತ್ತೆ, ಆದರೆ ಅದು ಎರಡು ಮೀನು ಜಗಳಾಡೋ ರೀತಿಯಂತೆ. ಇದರ ಜಗಳ ನೀವು ನೋಡಿದ್ರೆ ಫ್ರೆಂಡ್ಸ್, ಸರಿ ಬನ್ನಿ ನಮ್ಮ ಮುಂದೆ ಹೋಗದ. ಲೀಫಿ ಸ್ಯಾಂಡ್ರಾಗನ್, ಒಂದು ದಿನ ಒಬ್ಬ ವ್ಯಕ್ತಿ ಸಮುದ್ರದಲ್ಲಿ ಈಜುತ್ತಿರುವಾಗ ಒಂದು ಎಲೆ ನೋಡಿದ್ರಂತೆ. ಸರಿ ಅಂತ ಮುಂದೆ ಹೋದರು, ಆದರೆ ಆ ಎಲೆ ಇವರ ಹಿಂದೆ ಫಾಲೋ ಮಾಡುತ್ತಾ ಬಂತಂತೆ. ಏನಪ್ಪ ಇದು, ಎಲೆ ನಮ್ಮನ್ನು ಫಾಲೋ ಮಾಡುತ್ತಾ ಬರ್ತಿದೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ನೋಡುತ್ತಾ ಇದ್ರಂತೆ. ಆಗ ಆ ಎಲೆಯಲ್ಲಿ ವ್ಯತ್ಯಾಸವಾದ ಮೂಮೆಂಟನ್ನು ಕಾಣುತ್ತಾ ಬಂತು. ಸರಿ, ಅದನ್ನು ತಂದು ಮನೆಯಲ್ಲಿರೋ ಮೀನಿನ ತೊಟ್ಟಿಯಲ್ಲಿ ಹಾಕಿ ಇದರ ಬಗ್ಗೆ ಇಂಟರ್ನೆಟಲ್ಲಿ ಇಟ್ಟಲ್ಲಿ ಸರ್ಚ್ ಮಾಡಿ ನೋಡಿದಾಗ ಇದು ಒಂದು ಸಮುದ್ರದ ಜೀವಿ ಅಂತ ಹೇಳಿದ್ರಂತೆ. ಹೌದು, ಇದು ನೋಡುವುದಕ್ಕೆ ಎಲೆ ಥರ ಕಾಣುತ್ತಿದೆ, ಆದರೆ ಇದು ಚೆನ್ನಾಗಿ ನೋಡಿದ್ರೇ ಅದರಲ್ಲಿರುವ ಸಣ್ಣದಾದ ಕಣ್ಣು ಮತ್ತು ವ್ಯತ್ಯಾಸವಾದ ಮೂಮೆಂಟ್ ಕಾಣುತ್ತದೆ. ಇದನ್ನು ಎಲ್ಲರಿಗೂ ವೈರಲ್ ಆಯ್ತಂತೆ. ಇದನ್ನು ಹಿಡಿದಕ್ಕಂತಲೇ ಆಸ್ಟ್ರೇಲಿಯಾದಲ್ಲಿರುವ ಎಲ್ಲ ಜನಗಳು ಬಂದರಂತೆ. ಇದನ್ನು ಅಲ್ಲಿರುವ ಗೌರ್ಮೆಂಟನ್ನು ಕಂಡು ಇದೇ ಒಂದು ಅರಿಯದಾದಂತಹ ಜೀವಿ, ಇದನ್ನು ಹಿಡಿದು ನೀವು ಪೆಟ್ ಜೀವಿಯಾಗಿ ಸಾಕುತ್ತೀರಾ ಅಂದ್ಬಿಟ್ಟು ಇದನ್ನು ಹಿಡಿದರೆ ಕಠಿಣವಾದ ದಂಡನೆಯನ್ನು ಹಾಕುತ್ತೀವಿ ಅಂತಲೇ ಹೇಳ್ಬಿಟ್ರಂತೆ. ಅದಕ್ಕೆ ಈ ಜೀವಿ ಇನ್ನೂ ಉಳಿದಿದೆ ಅಂತಲೇ ಹೇಳಬಹುದು ಫ್ರೆಂಡ್ಸ್. ಸರಿ ಬನ್ನಿ ನಾವು ಮುಂದೆ ಹೋಗುತ್ತೆ. ಓ, ತುಂಬಾ ಮುಂದೆ ಬಂದ್ಬಿಟ್ಟು ಅನಿಸುತ್ತೆ. ಸರಿ ಬಿಡಿ, ಪರವಾಗಿಲ್ಲ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಕೆಳಗೆ ಕೊಟ್ಟಿರುವ ಕೆಂಪು ಬಟನ್ ಅನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಸರಿ ಬನ್ನಿ ನಾವು ಮತ್ತೆ ಹಿಂದೆ ಹೋಗೋದ. ಸೈಗೆ ಆಂಟಿಲೋಪ್ ಅಂತ ಈ ಜಿಂಕೆಯ ಸ್ಪೆಷಲೇ ಅದು ಇದರ ಮೂಗಿನೇ. ನೋಡಿದ್ರೇ ಗೊತ್ತಾಗುತ್ತೆ ಇದರ ಮೂಗು ತುಂಬಾ ದೊಡ್ಡದಾಗಿ ಕಾಣುತ್ತೆ, ವ್ಯತ್ಯಾಸವಾಗಿಯೂ ಕಾಣುತ್ತದೆ. ಇದರ ಜಿಂಕೆ ನಿಜವಾಗ್ಲೂ ನೀವು ನೋಡಿರುವುದಿಲ್ಲ ಅನಿಸುತ್ತೆ. ಇದರ ಮೂಗು ಎಷ್ಟು ದೊಡ್ಡದಾಗಿದ್ದರೂ ಇದು ಹೇಗೆ ಬೇಕಂದ್ರೆ ಸುತ್ತಮುತ್ತಲು ತಿರುಗಿಸುತ್ತದಂತೆ. ಈ ಮೂಗಿನ ಕೆಲಸ ಏನಂದರೆ ಹೆಚ್ಚು ಕಸ ಕಡ್ಡಿಯನ್ನು ಒಳಗೆ ಹೋಗದಂತೆ ಮತ್ತು ಈ ಜಿಂಕೆಯ ದೇಹದ ಉಷ್ಣವನ್ನು ಕಂಟ್ರೋಲ್ ಮಾಡುವುದಕ್ಕಂತಲೇ ಈ ಮೂಗು ಸ್ಪೆಷಲ್ ಆಗಿ ಉಂಟಾಗಿದೆಯಂತೆ. ಇದು ಎಲ್ಲೆಲ್ಲಿ ಕಂಡು ಬರ್ತಿದೆ ಅಂದರೆ ಇದು ರಷ್ಯಾ, ಕಜಕಸ್ತಾನ್, ಉಜ್ಬೇಕಿಸ್ತಾನ್ ಅಲ್ಲಿ ಮಾತ್ರ ಇದು ಕಂಡು ಬರ್ತಿದೆ ಅಂತಲೂ ಹೇಳಿದ್ದಾರೆ. ಇದು ಸೀಸನ್ಗೆ ತಕ್ಕಂತೆ ಇದರ ಮೇಲಿರುವ ರೋಮಗಳು ಕಲರ್ ಚೇಂಜ್ ಆಗುತ್ತಾ ಬರ್ತದೆ ಅಂತೆ. ಬಿಸಿಲುಗಾಲದಲ್ಲಿ ಯೆಲ್ಲೋ ಇಂದ ರೆಡ್ ಕಲರಿಗೂ, ಮಳೆಗಾಲದಲ್ಲಿ ಗೋಲ್ಡನ್ ಬ್ರೌನ್ ಕಲರಲ್ಲೂ ಬರ್ತದೆ ಅಂತೆ. ಇಷ್ಟು ಚೆನ್ನಾಗಿರುವ ಜಿಂಕೆ ಸುಮ್ಮನೆ ಬಿಡ್ತಾರೆ ಫ್ರೆಂಡ್ಸ್ ನಮ್ಮ ಜನಗಳು? ಇದನ್ನು ಅಳಿಯುವ ದಾರಿ ಬಂದಿದೆ ಅಂತಲೂ ಹೇಳಿದ್ದಾರೆ. ಪ್ರಾಬೋಸಿಸ್ ಮಂಕಿ, ದೊಡ್ಡ ಮೂಗನ್ನು ಹೊಂದಿರುವ ಮಂಕಿ ಎಲ್ಲಾದರೂ ಇದೆಯಾ ಅಂದರೆ ಇದೆ, ಅದೇ ಪ್ರಾಬೋಸಿಸ್ ಮಂಕಿ. ಈ ಮೂಗು ಯಾಕೆ ಇಷ್ಟು ದೊಡ್ಡದಾಗಿದೆ ಅಂದರೆ ಇದು ಒಂದು ಹೆಣ್ಣು ಮಂಕಿಯನ್ನು ಅಟ್ರಾಕ್ಷನ್ ಮಾಡೋದಕ್ಕಂತಲೇ ಈ ಮೂಗು ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಗಂಡು ಮಂಕಿಯ ಮೂಗು ಎಷ್ಟು ದೊಡ್ಡದಾಗಿದೆಯೋ ಹೆಣ್ಣು ಮಂಕಿಗೆ ಇಷ್ಟ ಆಗುತ್ತದೆ ಅಂತೆ, ಅದಕ್ಕಂತಲೇ ಈ ಮೂಗು ಇದೆ ಅಂತಲೂ ಹೇಳಿದ್ದಾರೆ. ಈ ಮೂಗು ಮಾತ್ರವಲ್ಲ ಇನ್ನೊಂದು ದೊಡ್ಡದಾಗಿದೆ, ಏನು ತಪ್ಪಾಗಿ ತಿಳ್ಕೊಳ್ಳೋದು ಬೇಡ, ಇದು ಹೊಟ್ಟೆ ಮತ್ತು ಮೂಗು ಎರಡು ದೊಡ್ಡದಾಗಿದೆಯಂತೆ. ಇದನ್ನ ಒಂದು ವಿಚಿತ್ರವಾದ ಮಂಕಿನೇ ಅಲ್ವಾ, ಆದರೆ ಈ ಮಂಕಿನೂ ಸುಮ್ಮನೆ ಬಿಡ್ತಾರ ಫ್ರೆಂಡ್ಸ್? ಇದನ್ನು ಅಳಿಯುವ ಜಾಗಕ್ಕೆ ಬಂದಿದೆಯಂತೆ ಫ್ರೆಂಡ್ಸ್. ಸರಿ ಬನ್ನಿ ನಾವು ಮುಂದೆ ಹೋಗೋದ. ಕಮಾಂಡರ್ ಡಾಗ್, ನಮ್ಮ ಮನೆಯಲ್ಲಿರುವ ಮನೆ ಒರೆಸುವ ಮಾಪ್ ಬಟ್ಟೆ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಒಂದು 4-5 ಬಟ್ಟೆ ನಾಯಿಯ ಮೇಲೆ ಹಾಕಿದರೆ ಹೇಗೆ ಕಾಣುತ್ತದೋ ಅದೇ ರೀತಿಯೇ ಒಂದು ನಾಯಿ ಒಂದಿದೆ, ಗೊತ್ತಾ ಫ್ರೆಂಡ್ಸ್ ನಿಮಗೆ? ಹಂಗೇರಿಯನ್ ಜನಗಳು ಅಲ್ಲಿರುವ ಆಡು ಮತ್ತು ದನಗಳನ್ನು ಕಾಯುವುದಕ್ಕೆ ಈ ನಾಯಿಯನ್ನು ಇಟ್ಟಿದ್ದಾರಂತೆ. ಈ ನಾಯಿಯನ್ನು ಸ್ನಾನ ಮಾಡಿಸಿಬಿಟ್ರೆ ಮಾತ್ರ ಇದನ್ನು ಒಣಗೋದಕ್ಕೆ 2 ದಿನ ಬೇಕಂತೆ. ಇನ್ನೊಂದು ಮುಖ್ಯವಾದದ್ದು, ಆ ಒಣಗುವಾಗ ಅದರ ಹತ್ರನೇ ಹೋಗೋಕ್ಕಾಗಲ್ವಂತೆ, ಯಾಕಂದರೆ ಈ ನಾಯಿಯ ಮೇಲೆ ಬ್ಯಾಡ್ ಸ್ಮೆಲ್ ಬರ್ತದೆ ಅಂತೆ. ಸರಿ ಬನ್ನಿ ನಾವು ಮುಂದೆ ಹೋಗೋದ. ಸ್ಟಾರ್ ನೋಸೆಡ್ ಮೋಲ್, ಇಲ್ಲಿ ನೋಡಿದ್ರಲ್ವ ಫ್ರೆಂಡ್ಸ್, ಆ ಇಲಿಯ ಮೂಗಿನಲ್ಲಿ ನಕ್ಷತ್ರದ ಮೂಗು ಇಟ್ಟರೆ ಹೇಗಿರುತ್ತೋ ಅದೇ ರೀತಿ ಇಲ್ಲಿ ಒಂದು ಇಲಿ ಇದೆ ನೋಡಿ. ಈ ಇಲಿಯ ಮೂಗಿನಲ್ಲಿ ಮಾತ್ರ ಹತ್ರ 25,000 ಹೆಚ್ಚು ಸೆನ್ಸಿಟಿವ್ ನರಗಳು ಇದೆಯಂತೆ. ಆಹಾರ ಕಂಡುಹಿಡಿಯೋದಕ್ಕೆ ಮತ್ತು ನಮ್ಮನ್ನು ತಿನ್ನೋದಕ್ಕೆ ಯಾರಾದರೂ ಬರ್ತದ ಅಂತ ಕಂಡುಹಿಡಿಯೋದಕ್ಕನೂ ಚೆಕ್ ಮಾಡೋದಕ್ಕಂತೂ ಈ ಮೂಗು ಈ ರೀತಿ ವಿಚಿತ್ರವಾಗಿದೆ ಅಂತಲೂ ಹೇಳಿದ್ದಾರೆ. ಇದು ಸ್ಪೆಷಾಲಿಟಿ ಏನಂದರೆ ನೀರಿನ ಅಡಿಯಲ್ಲೂ ಸ್ಮೆಲ್ ಮಾಡುತ್ತಂತೆ ಫ್ರೆಂಡ್ಸ್. ಇದು ನೀರಿನ ಅಡಿಯಲ್ಲಿರುವ ವಸ್ತುಗಳ ಮೇಲೆ ಏನಾದರೂ ಸ್ಮೆಲ್ ಮಾಡಬೇಕಂದ್ರೆ ಇದು ನೀರಿನ ಅಡಿಯಲ್ಲಿ ಹೋಗಿ ಆ ವಸ್ತುಗಳ ಮೇಲೆ ಬಬಲ್ಸನ್ನು ಕ್ರಿಯೇಟ್ ಮಾಡುತ್ತಂತೆ. ಆ ಬಬಲ್ಸಲ್ಲಿರುವ ಅದನ್ನು ಸ್ಮೆಲ್ ಮಾಡಿ ಇದು ಯಾವ ವಸ್ತು ಅಂತ ಕಂಡುಹಿಡಿತಂತೆ ಫ್ರೆಂಡ್ಸ್. ತುಂಬಾ ಆಶ್ಚರ್ಯ ಅಲ್ಲ ಫ್ರೆಂಡ್ಸ್? ಸರಿ ಬಿಡಿ ನಾವು ಮುಂದೆ ಹೋಗೋದ. ಪಾಕೋ ಫಿಶ್,
ಪ್ರಪಂಚದಲ್ಲಿ ತುಂಬಾ ಡೇಂಜರ್ ಆಗಿರೋ ಮೀನು ಯಾವುದು ಅಂದ್ರೆ ಅದು ಬಿನಾನಾ ಮೀನ್. ಆದ್ರೆ ಅದಕ್ಕೆ ಒಂದು ಕಸಿನ ಮೀನ್ ಒಂದಿದೆ, ಅದೇ ಈ ಪ್ಯಾಕೋಫಿಶ್. ಈ ಬಿನಾನಾ ಮೀನಿಗೆ ಕಸಿನ್ ಆಗಿರುವ ಈ ಪ್ಯಾಕೋಫಿಶ್ ಎಷ್ಟು ಡೇಂಜರ್ ಆಗಿರುತ್ತಲ್ವಾ. ಆದ್ರೆ ಇನ್ನೊಂದು ವಿಷಯ ಅದ್ರ ನಿಜವಾಗ್ಲೂ ಏನಂದ್ರೆ ಈ ಬಿನಾನಾಗೆ ಆಪೋಸಿಟ್ ಈ ಪ್ಯಾಕೋಫಿಶ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಸಸ್ಯಹಾರಿ ಆಗಿದೆ ಅಂದ್ರೆ ವೆಜಿಟೇರಿಯನ್. ಈ ಹಲ್ಲನ್ನು ನೋಡಿದ್ರೆ ಮನುಷ್ಯರ ಹಲ್ಲು ತರ ಕಾಣುತ್ತದೆ. ಯಾಕೆ ಇದು ಮನುಷ್ಯರ ಹಲ್ಲು ತರ ಕಾಣುತ್ತದೆ ಅಂದ್ರೆ ಈ ಬೀಜಗಳು ಚೆನ್ನಾಗಿ ಅಗಿದು ತಿನ್ನುವುದಕ್ಕೂ ಈ ತರ ಹಲ್ಲು ಇದೆ ಅಂತಾನೂ ಹೇಳಿದ್ದಾರೆ. ತುಂಬಾ ಆಶ್ಚರ್ಯ ಅಲ್ವಾ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಎಲ್ಲ ನೋಡಿದ ಜೀವಿಗಳಲ್ಲಿ ನಿಮಗೆ ಯಾವುದು ತುಂಬಾ ಆಶ್ಚರ್ಯವಾಯಿತು ಕೆಳಗೆ ಕಮೆಂಟ್ ಮಾಡಿ. ಮಿಸ್ ಮಾಡದೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಓಕೆ ಬಾಯ್.